ಹಾಯ್ ಎವ್ರಿವನ್, ಎಲ್ಲ ಸಿಇಟಿ ವಿದ್ಯಾರ್ಥಿಗಳಿಗೆ ನಮಸ್ಕಾರಕ್ಕೆ ಸ್ವಾಗತ. ಸಿಇಟಿ ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್ ಕೂಡ ಬಂದಿದೆ. ಆ ಗುಡ್ ನ್ಯೂಸ್ನ ತಿಳಿಸ್ಕೊಡ್ತೀವಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಇಷ್ಟ ಆದರೆ ಲೈಕ್ನ ಮಾಡಿ. ಇಲ್ಲಿ ವಿದ್ಯಾರ್ಥಿಗಳು ಮೇಜರ್ ಆಗಿ ನೆಕ್ಸ್ಟ್ ಆಪ್ಷನ್ಗೆ ವೆಯ್ಟ್ ಮಾಡ್ತಿದ್ದೀರಾ. ಕೆಲವು ವಿದ್ಯಾರ್ಥಿಗಳಿಗೆ ಸಮಸ್ಯೆ ಆಗಿದೆ, ಆದಷ್ಟು ಬೇಗ ಅದು ಸಾಲ್ವ್ ಆಗುತ್ತೆ ನಿಮ್ದು ವೆರಿ ಪಿ ಎಸ್ ಎಸ್ ಸ್ಲಿಪ್ ರಿಗಾರ್ಡಿಂಗು. ಈಗ ಮೇನ್ ಆಗಿ ವಿದ್ಯಾರ್ಥಿಗಳು ಏನಂದ್ರೆ ನಿಮ್ಮ ಕೌನ್ಸಿಲಿಂಗ್ ವೆಯ್ಟ್ ಮಾಡ್ತಿದ್ದೀರಾ. ಅದ್ರ ಬಗ್ಗೆ ಒಂದು ಬಿಗ್ ಅಪ್ಡೇಟ್ ಏನಂದ್ರೆ ನಿಮಗೆ ಗೊತ್ತಿರೋ ಹಾಗೆ ಈ ಬಾರಿ ಕೌನ್ಸಿಲಿಂಗ್ ಬಂದ್ಬಿಟ್ಟು ಡಿಫ್ರೆಂಟ್ ಆಗಿರುತ್ತೆ. ವರ್ಷ ವರ್ಷ ಆ ರೀತಿ ಇತ್ತು, ಆ ರೀತಿ ಇರೋದಿಲ್ಲ. ಈ ಬಾರಿ ಸಾಕಷ್ಟು ಬದಲಾವಣೆ ಕೂಡ ತಂದಿದ್ದಾರೆ. ಏನಂದ್ರೆ ಈ ಬಾರಿ ಸ್ವಲ್ಪ ಕೌನ್ಸಿಲಿಂಗ್ ಸ್ವಲ್ಪ ಡಿಲೇ ಆಗೋ ಸಾಧ್ಯತೆ ಇದೆ. ಯಾಕಂದ್ರೆ ಎಲ್ಲದೂ ಕೂಡ ಅಟ್ ಎ ಟೈಮ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಿಮ್ದು ಮೆಡಿಕಲ್ ಇಂದ ಹಿಡಿದು ಇಂಜಿನಿಯರಿಂಗ್, ಬಿ ಫಾರ್ಮಾ, ಡಿ ಫಾರ್ಮಾ, ಆಯುಷ್, ವೆಟರ್ನರಿ ಎಲ್ಲಾ ಸೇರಿಸಿ ಅಟ್ ಎ ಟೈಮ್ ಎಲ್ಲದನ್ನು ಕೂಡ ಒಂದೇ ಬಾರಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಒಂದೇ ಬಾರಿ ಆಪ್ಷನ್ ಅಂದ್ರೆ ಒಂದೇ ಬಾರಿ ನಿಮಗೆ ಅಂದ್ರೆ ನಿಮ್ದು ಸೀಟ್ ಅಲಾಟ್ಮೆಂಟ್ ಕೂಡ ಒಂದೇ ಬಾರಿ ಆಗುತ್ತೆ ಅಂತ ಹೇಳಿದ್ದಾರೆ. ಫಾರ್ ಎಕ್ಸಾಂಪಲ್ ನಿಮಗೆ ಹೇಳೋದಾದ್ರೆ ಇಲ್ಲಿ ನೀವು ವಿದ್ಯಾರ್ಥಿಗಳು ಸ್ಟಾರ್ಟಿಂಗ್ ನೀವು ಯಾವ ಕೋರ್ಸ್ ಪ್ರಿಫರೆನ್ಸ್ ಅಂತ ಚೂಸ್ ಮಾಡೋಕ್ಕಾಗುತ್ತೆ. ಫಾರ್ ಎಕ್ಸಾಂಪಲ್ ನಿಮ್ದು ಫಸ್ಟ್ ಫಿಸಿಕ್ಸ್ ಪ್ರಿಫರೆನ್ಸ್ ಮೆಡಿಕಲ್ ಇದೆ ಫಸ್ಟ್ ಅಂತ ಕೊಡಿ, ಸೆಕೆಂಡ್ ಇಂಜಿನಿಯರಿಂಗು, ಥರ್ಡ್ ಬಿ ಫಾರ್ಮಾ, ನಾಲ್ಕು ನಾಲ್ಕು ನರ್ಸಿಂಗ್ ಆಗಿರ್ಬೋದು, ಅದೇ ರೀತಿ ಐದು ಆಯುಷ್ ಆಗಿರ್ಬೋದು. ಆ ರೀತಿ ನಿಮ್ಮ ಪ್ರಿಫರೆನ್ಸ್ ಮೂಲಕ ನೀವು ನಿಮ್ಮ ಕೌನ್ಸಿಲಿಂಗ್ಗೆ ನಿಮ್ಮ ಆಪ್ಷನ್ ಎಂಟ್ರಿ ಮಾಡ್ಬೋದಾಗುತ್ತೆ. ಅದ ನಂತರ ಆಫ್ಟರ್ ನಿಮ್ಮ ಪ್ರಿಫರೆನ್ಸ್ ಆದ ನಂತರ ನೀವು ಆಫ್ಟರ್ ನೀವು ಕಾಲೇಜಸ್ನ ಆಡ್ ಮಾಡಬೇಕಾಗುತ್ತೆ ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು. ಈ ರೀತಿ ನಿಮಗೆ ಈ ವರ್ಷ ಸಂಯೋಜಿತ ಆಪ್ಷನ್ ಎಂಟ್ರಿ ಅಂತ ಕರೀತಾರೆ. ಸಂಯೋಜಿತ ಅಂದ್ರೆ ಎಲ್ಲದಕ್ಕೂ ಕೂಡ ಒಂದೇ. ಇದೇ ಮೊಟ್ಟ ಮೊದಲ ಬಾರಿಗೆ ಕೆಇ ಅವರು ಡಿಫ್ರೆಂಟ್ ಆಗಿ ನಿರ್ಧಾರ ಕೂಡ ತೆಗೆದುಕೊಂಡಿದ್ದಾರೆ. ಇಲ್ಲಿ ಏನಾಗುತ್ತೆ ಅಂದ್ರೆ ವರ್ಷ ವರ್ಷ ಏನಾಗುತ್ತೆ ಅಂದ್ರೆ ಈ ಕಡೆ ವಿದ್ಯಾರ್ಥಿಗಳು ಸಿಇಟಿ ಇದು ಸ್ವಲ್ಪ ಬೇಗ ಆಗೋದು, ಸ್ವಲ್ಪ ನೀಟ್ಸ್ ಲೇಟ್ ಆಗೋದು, ಸೀಟ್ ಅಟೆಂಡ್ ಮಾಡೋರು, ಸಿಇಟಿ ಸೀಟ್ ಕೂಡ ಆಗೋದು, ಫಸ್ಟ್ ರೌಂಡ್ ಸೆಕೆಂಡ್ ರೌಂಡ್ ಥರ್ಡ್ ರೌಂಡ್ ಕಾಯೋರು, ನೀಟ್ ಅಟೆಂಡ್ ಮಾಡೋರು ಅಲ್ಲೂ ಕೂಡ ಇದೇ ರೀತಿ ಕಾಯೋರು. ಕೆಲವು ವಿದ್ಯಾರ್ಥಿಗಳಿಗೆ ಇಲ್ಲೂ ಸಿಗ್ತಿರ್ಲಿಲ್ಲ, ಅಲ್ಲೂ ಸಿಗ್ತಿರ್ಲಿಲ್ಲ, ಸುಮ್ಮನೆ ವೇಸ್ಟ್ ಸೀಟ್ ವೇಸ್ಟ್ ಆಗೋದು. ಕೆಲವು ವಿದ್ಯಾರ್ಥಿಗಳಿಗೆ ಇಲ್ಲೂ ಸಿಗ್ತಿತ್ತು ಅಲ್ಲೂ ಸಿಗ್ತಿತ್ತು, ಎರಡರಲ್ಲಿ ಒಂದು ಬಿಡ್ಬೇಕಿತ್ತು ಅಂದ್ರೆ ಎರಡು ಸೀಟ್ಗಳು ಇಲ್ಲೂ ಸಿಗುತ್ತೆ ಅಲ್ಲೂ ಸಿಗುತ್ತೆ, ಒಂದು ಸೀಟ್ನ ಬಿಡ್ಲೇಬೇಕಾಗುತ್ತೆ. ಈ ರೀತಿ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಆಗಿತ್ತು. ಅಕಸ್ಮಾತ್ ಇಲ್ಲಿ ಸಿಗ್ದೋದ್ರೆ, ಇಲ್ಲಿ ಸಿಗೋದ್ರೆ ಅಲ್ಲೂ ಸಿಗ್ದೋದ್ರೆ ಸೀಟ್ ಸಿಗ್ದೋದ್ರೆ ಸಾಕಷ್ಟು ಕಷ್ಟ ಆಗಿತ್ತು. ಆ ನಿಟ್ಟಿನಲ್ಲಿ ಈಗ ಕೆಇವರು ಒಳ್ಳೆ ಡಿಸಿಷನ್ ಅಂತ ತಗೊಂಡವರು, ಇದರಿಂದ ವಿದ್ಯಾರ್ಥಿಗಳಿಗೆ ಕನ್ಫ್ಯೂಷನ್ ಇರೋದಿಲ್ಲ. ಟೈಮ್ ಅಟೆಂಡ್ ಮಾಡೋ ಕಾರಣ ಯಾವುದೇ ರೀತಿ ಸೀಟ್ ಕೂಡ ವೇಸ್ಟ್ ಆಗೋದಿಲ್ಲ. ಬೇರೆ ವಿದ್ಯಾರ್ಥಿಗಳಿಗೆ ಆ ಸೀಟ್ ಬಂದ್ಬಿಟ್ಟು ಯುಟಿಲೈಸ್ ಆಗುತ್ತೆ, ಬೇರೆ ವಿದ್ಯಾರ್ಥಿಗಳ ಸೀಟು ಖಂಡಿತ ಯುಟಿಲೈಸ್ ಆಗುತ್ತೆ ಅಂತ ಹೇಳಿ ಒಳ್ಳೆ ಅಪ್ಡೇಟ್ ತಂದಿದ್ದಾರೆ. ವೆಯ್ಟ್ ಮಾಡಿ, ಸ್ವಲ್ಪ ಡಿಲೇ ಆಗೋ ಸಾಧ್ಯತೆ ಇದೆ, ವೆಯ್ಟ್ ಮಾಡಿ. ನಿಮಗೆ ನೋಟಿಫೈನ ಮಾಡ್ತಾರೆ ಯಾವ ರೀತಿ ಪ್ರೊಸೀಜರ್ ಇರುತ್ತೆ ಅಂತ. ಈ ವರ್ಷ ಚೇಂಜ್ ಆಗಿರೋ ಕಾರಣ ಯಾವ ರೀತಿ ಪ್ರೊಸೀಜರ್ನ ಮಾಡ್ತಾರೆ, ಯಾವ ರೀತಿ ಇರುತ್ತೆ ಅಂತ ಬಿಡ್ತಾರೆ, ವೆಯ್ಟ್ ಮಾಡಿ. ಇದು ಇವತ್ತಿನ ವಿಡಿಯೋ. ಥ್ಯಾಂಕ್ ಯು ಫಾರ್ ವಾಚಿಂಗ್.